ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನಿಮ್ಮ ನವೀನ್. ನೀವು ನೋಡ್ತಿರೋದು ಚಿಲ್ ಸಿಟಿ ನವೀನ್ ಚಾನಲ್. ಇವತ್ತು ನಮ್ಮ ಚಾನಲ್ ಬರ್ತಿರೋ ವ್ಲಾಗ್ ಯಾವ್ದ್ರ ಬಗ್ಗೆ ಅಂದರೆ ಬೆಸ್ಟ್ ಟಾಪ್ 6 ವಾಟರ್ ಫಾಲ್ಸು, ಅದು ಬೆಂಗಳೂರು ಪಕ್ಕದಲ್ಲಿ 125 ಕಿಲೋಮೀಟರ್ಸ್ ದೂರದಲ್ಲಿರೋ ಬೆಸ್ಟ್ ವಾಟರ್ ಫಾಲ್ಸ್ನ ನೋಡ್ತಿದ್ದೀವಿ. ಈ ವಿಡಿಯೋ ಅಂತೂ ನಿಮಗೆ ತುಂಬಾ ಇನ್ಫಾರ್ಮೇಟಿವ್ ಇರುತ್ತೆ, ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಿ, ಆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗಿ ನೋಡೋಣ. ಫಸ್ಟ್ ವಾಟರ್ ಫಾಲ್ಸ್ ಯಾವುದು ಅಂದರೆ ಎಲ್ರಿಗೂ ಗೊತ್ತಿರೋಂಥ ಹೊಗೇನಕಲ್ ವಾಟರ್ ಫಾಲ್ಸು. ಇದಕ್ಕೆ ನೀವು 125 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಹೊಸೂರು ಹೋಗಿ ಅಲ್ಲಿಂದ ಅಂಚೆಟ್ಟಿ ಮತ್ತೆ ಡೈರೆಕ್ಟ್ ಹೊಗೇನಕಲ್ಲು. ಇಲ್ಲಿ ಹೋದ ತಕ್ಷಣ ನಿಮಗೆ ನೋಡೋಕ್ಕೆ ತುಂಬ ಪ್ಲೇಸಸ್ ಇದೆ. ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಮೇನ್ ಫಾಲ್ಸು, ಮತ್ತೆ ಮೀನೂಟ ಸಿಗುತ್ತೆ, ಮಸಾಜ್ ಮಾಡ್ಕೋಬೋದು, ಎಲ್ಲ ಮಾಡ್ಬೋದು. ಹೋಗಿ ಒನ್ಸ್ ಟ್ರೈ ಮಾಡಿ, ತುಂಬಾ ಅದ್ಭುತವಾಗಿರುತ್ತೆ. ಇವಾಗ ನಾವು ನೋಡ್ತಿರೋ ಸೆಕೆಂಡ್ ಫಾಲ್ಸ್ ಯಾವುದು ಅಂದರೆ ಬೆಂಕಿ ಫಾಲ್ಸ್ ಅಂತ ಹೇಳ್ತೀವಿ. ಇದನ್ನ ಫೈರ್ ಫಾಲ್ಸ್ ಅಂತಲೂ ಸಹ ಕರೀತಾರೆ. ಇದಕ್ಕೆ ನೀವು ಯಾವ ಥರ ರೀಚ್ ಮಾಡಬೇಕಂದ್ರೆ ಹೊರಹಳ್ಳಿ ಇಲ್ಲ ಅಂದರೆ ಹೊಸೂರು ಕಡೆಯಿಂದನೂ ರೀಚ್ ಮಾಡ್ಬೋದು. ಎರಡು ಕಡೆಯಿಂದ ಹೋದರೆ ನಿಮಗೆ ಒಂದು 65 ಇಂದ 70 ಕಿಲೋಮೀಟರ್ಸ್ ಆಗುತ್ತೆ. ಬಟ್ ಇದು ಫುಲ್ ಆ್ಯಂಡ್ ಫುಲ್ ಫಾರೆಸ್ಟ್ ಒಳಗಡೆ ಇರೋದ್ರಿಂದ ಆನೆಗಳ ಕಾಟ ತುಂಬಾ ಇರುತ್ತೆ, ಅದರಿಂದ ನೋಡ್ಕೊಂಡು ಓಡಾಡಬೇಕಾಗುತ್ತೆ. ಬಟ್ ಆದ್ರೂ ಒನ್ಸ್ ನೀವು ಹೋದರೆ ಇಲ್ಲಿ ನೋಡೋಕ್ಕಂತೂ ತುಂಬಾ ಮಜಾ ಬರುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ಬಟ್ ನೀವು ಹೋಗೋ ಟೈಮ್ ಇದೆಯಲ್ಲ, ಅದು ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ನೀವು ಬಿಸಿಲುಗಾಲದಲ್ಲಿ ಹೋದರೆ ಪಕ್ಕಾ ವಾಟರ್ ಫ್ಲೋನೇ ಇರಲ್ಲ, ಅದರಿಂದ ತುಂಬಾ ಡಿಸಪಾಯಿಂಟ್ ಆಗೋ ಚಾನ್ಸಸ್ ಇದೆ. ಅದರಿಂದ ಮಳೆಗಾಲ ಆದಮೇಲೆ ಹೋಗಿ ನೋಡೋಕ್ಕಂತೂ ತುಂಬಾ ಅದ್ಭುತವಾಗಿರುತ್ತೆ. ಬಟ್ ಸ್ವಲ್ಪ ರೆಸ್ಟ್ರಿಕ್ಟೆಡ್ ಏರಿಯಾ ಅನ್ನೋದರಿಂದ ನೋಡ್ಕೊಂಡೋಗಿ ಒನ್ಸ್ ಹೋಗಿ ವಿಸಿಟ್ ಮಾಡಿ ಫ್ಯಾಮಿಲಿ ಜೊತೆ, ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಮತ್ತು ನೀವೇನಾದರೂ ಐಟಮ್ಸು ತಿನ್ನಕ್ಕೆ ತೊಗೊಂಡು ಹೋಗ್ತಿದ್ದಾರೆ ಅಂದರೆ ಮನೆಯಿಂದನೇ ತೊಗೊಂಡೋಗ್ಬಿಡಿ, ಇಲ್ಲಾಂದರೆ ಪಾರ್ಸಲ್ ಮಾಡ್ಕೊಂಡು ಹೋಗ್ಬಿಡಿ. ಅಲ್ಲಿ ಏನೂ ಸಿಗಲ್ಲ, ಫುಲ್ ಆ್ಯಂಡ್ ಫುಲ್ ಫಾರೆಸ್ಟ್ ಏರಿಯಾ ಅನ್ನೋದ್ರಿಂದ ನಿಮಗೆ ಟವರು ಸಹ ಸಿಗಲ್ಲ. ಅದರಿಂದ ಸ್ವಲ್ಪ ನೋಡಿಕೊಂಡು ಹೋಗ್ಬಿಟ್ಟು ಎಂಜಾಯ್ ಮಾಡಿ. ಇವಾಗ ನಾವು ನೋಡ್ತಿರೋ ಥರ್ಡ್ ವಾಟರ್ ಫಾಲ್ಸ್ ಯಾವುದಪ್ಪ ಅಂದರೆ ತುಂಬಾ ಅದ್ಭುತವಾದ ಪಂಚಪಲ್ಲಿ ಅಪ್ಪರ್ ವಾಟರ್ ಫಾಲ್ಸ್ ಅಂತ. ಇಲ್ಲಿ ಹೋದರೆ ನೀವು ಡ್ಯಾಮು ನೋಡ್ಬೋದು ಮತ್ತು ವಾಟರ್ ಫಾಲ್ಸು ಸಹ ನೋಡ್ಬೋದು. ಅದರಿಂದ ಒಂದು ಒಳ್ಳೆ ಟೈಮ್ ಪಾಸು ಫ್ಯಾಮಿಲಿ ಜೊತೆ ಹೋಗಿ ನೋಡೋಕ್ಕೆ ತುಂಬಾ ಅದ್ಭುತವಾದ ಜಾಗ ಇದು. ಯಾಕಂದರೆ ಇಲ್ಲಿ ಡ್ಯಾಮ್ ವ್ಯೂ ಅಂತೂ ಸಖತ್ತಾಗಿರುತ್ತೆ. ಮತ್ತು ಫಾಲ್ಸಲ್ಲಿ ಜನನೇ ಇರಲ್ಲ, ಪ್ರೈವೇಟ್ ಫಾಲ್ಸ್ ಅಂತಲೂ ಹೇಳೋಕ್ಕಾಗಲ್ಲ, ಜನ ಅಂತೂ ಯಾರೂ ಇರೋದೇ ಇಲ್ಲ. ಅದರಿಂದ ನೀವು ಎಷ್ಟೊತ್ತು ಬೇಕಾದ್ರೂ ಟೈಮ್ನ ಸ್ಪೆಂಡ್ ಮಾಡ್ಬೋದು ಅಲ್ಲಿ. ಇದು ನೀವು ಯಾವ ಥರ ರೀಚ್ ಮಾಡಬೇಕಂದ್ರೆ ಹೊಸೂರು ಕಡೆಯಿಂದ ರೀಚ್ ಮಾಡಬೇಕಾಗುತ್ತೆ. ಒಂದು 85 ಕಿಲೋಮೀಟರ್ಸ್ ಆಗುತ್ತೆ. ಮತ್ತು ನೀವು ಮಾರ್ನಿಂಗ್ ಬೇಗನೆ ಹೋದರೆ ಅಲ್ಲಿ ಫಿಶಿಂಗು ನಡೀತಿರುತ್ತೆ. ನೀವು ಫಿಶ್ ತೊಗೊಂಬಂದು ಮನೇಲಿ ಮಾಡ್ಕೊಂಡು ತಿನ್ಬೋದು. ತುಂಬಾ ಫ್ರೆಶ್ ಆಗಿರೋ ಫಿಶಸ್ ಸಿಗುತ್ತೆ. ಒನ್ಸ್ ಹೋಗಿ ಟ್ರೈ ಮಾಡಿ, ತುಂಬಾ ಅದ್ಭುತವಾದ ಒಂದು ಪ್ಲೇಸು. ನಾನಂತೂ ಸಖತ್ತಾಗಿ ಎಂಜಾಯ್ ಮಾಡಿದೆ. ನಾನು ಹೋಗ್ಬೇಕಾದ್ರೆ ಡ್ಯಾಮ್ ಪೂರ್ತಿ ನೀರಿದ್ದಿದ್ದರಿಂದ ತುಂಬಾ ಅದ್ಭುತವಾಗಿತ್ತು. ನಾನು ಹೋಗಿದ್ದು ಒಂದು 3 ಮಂತ್ಸ್ ಬ್ಯಾಕು. ಈಗ ಸ್ವಲ್ಪ ವಾಟರ್ ಕಡಿಮೆ ಇರುತ್ತೆ. ಮೇ ಬಿ ಮಳೆಗಾಲ ಆದಮೇಲೆ ರೈನಿ ಸೀಸನ್ ಮುಗಿಸ್ಕೊಂಡು ಹೋಗಿ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಈಗ ನೋಡಿ ಪಂಚಪಲ್ಲಿ ಅಪ್ಪರ್ ಫಾಲ್ಸ್ ನೀವು ನೋಡ್ತಿದ್ದೀರಾ. ನೋಡಿ ಯಾರೂ ಇಲ್ಲ, ಜನ ಫ್ಯಾಮಿಲಿನೇ ಬಂದ್ಬಿಟ್ಟು ಆರಾಮಾಗಿ ಎಂಜಾಯ್ ಮಾಡ್ತಿದ್ದಾರೆ. ತುಂಬಾ ಅದ್ಭುತವಾದ ಪ್ಲೇಸ್, ಹೋಗಿ ನೋಡಿ. ಫೋರ್ತ್ ವಾಟರ್ ಫಾಲ್ ಯಾವುದಪ್ಪ ಅಂದರೆ ತುಂಬಾ ಅದ್ಭುತವಾದ ಮೀಟ್ರ್ ಫಾಲ್ಸು. ಇದು ಒಂದು ಹಿಡ್ಡನ್ ಪ್ಲೇಸಲ್ಲಿ ಇರೋದ್ರಿಂದ ಹೋಗಿ ರೀಚ್ ಆಗೋದು ಸ್ವಲ್ಪ ಕಷ್ಟ. ನಿಮಗೆ 80 ಕಿಲೋಮೀಟರ್ಸ್ ಆಗುತ್ತೆ ಬ್ಯಾಂಗ್ಳೂರಿಂದ ರೀಚ್ ಮಾಡೋಕ್ಕೆ. ಇದು ನೀವು ಯಾವ ಥರ ಹೋಗ್ಬೇಕಂದ್ರೆ ಹೊಸೂರು ಹೋಗಿ ಅಲ್ಲಿಂದ ದೆನ್ಕನಿ ಕೊಟ್ಟೆ ಮತ್ತು ಸ್ಯಾಲಿವರಂ ಹೋಗ್ಬಿಟ್ಟು ಡೈರೆಕ್ಟಾಗಿ ನೀವು ಫಾಲ್ಸ್ನ ರೀಚ್ ಆಗ್ಬೋದು. ಬಟ್ ಇದು ಸ್ವಲ್ಪ ರೆಸ್ಟ್ರಿಕ್ಟೆಡ್ ಏರಿಯಾ ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲೆಲ್ಲ ವಾಟರ್ ಕುಡಿಯೋಕ್ಕೆ ಬಂದು ಆನೆಗಳು ತುಂಬಾ ಬರ್ತಿರ್ತವೆ ಅನ್ನೋದ್ರಿಂದ ಅಷ್ಟೊಂದು ಬೇಗ ಯಾರನ್ನೂ ಇಲ್ಲಿ ಅಲೌ ಮಾಡಲ್ಲ. ಅದರಿಂದ ಪರ್ಮಿಷನ್ ಸಿಕ್ಕಿದ್ರೆ ಹೋಗ್ಬಿಟ್ಟು ಪರ್ಮಿಷನ್ ತೊಗೊಂಡು ಆಮೇಲೆ ವಾಟರ್ ಫಾಲ್ನ ರೀಚ್ ಆಗಿ. ಮತ್ತು ಇಲ್ಲೂ ನಿಮಗೆ ತಿನ್ನೋಕ್ಕೆ ಮತ್ತು ಏನೂ ಸಿಗಲ್ಲ. ಅದರಿಂದ ಏನೇ ಬೇಕಾದರೂ ಪಾರ್ಸಲ್ ಮಾಡ್ಕೊಂಡು ತೊಗೊಂಡೋಗ್ಬಿಟ್ಟು ಟ್ರೈ ಮಾಡಿ. ತುಂಬಾ ಅದ್ಭುತವಾದ ಫಾಲ್ಸ್. ಇವಾಗ ನಾವು ನೋಡ್ತಿರೋ ವಾಟರ್ ಫಾಲ್ ಫಿಫ್ತ್ ಒನ್ನು ತೊಟ್ಟಿಕಲ್ಲು ಫಾಲ್ಸ್ ಅಂತ ಕರಿತೀವಿ, ಇಲ್ಲಾಂದರೆ ಟಿ.ಕೆ ಫಾಲ್ಸ್ ಅಂತಲೂ ಕರೀತಾರೆ. ಇದು ಬ್ಯಾಂಗ್ಳೂರಿಗೆ ಒನ್ ಆಫ್ ದಿ ನಿಯರೆಸ್ಟ್ ವಾಟರ್ ಫಾಲ್ ಅಂತ ಹೇಳ್ಬೋದು. 35 ಕಿಲೋಮೀಟರ್ಸ್ ಮಾತ್ರನೇ ಆಗುತ್ತೆ. ನೀವು ಬನ್ನಾರ್ಘಟ್ಟ ಸೈಡಿಂದ ಹೋಗ್ಬೋದು, ಇಲ್ಲಾಂದರೆ ಕನಕಪುರ ಸೈಡು ಆ ಕಡೆಯಿಂದನೂ ಬರ್ಬೋದು. ತುಂಬ ವೇಸ್ ಇದ್ದಾವೆ ಇದನ್ನು ರೀಚ್ ಮಾಡೋಕ್ಕೆ. ಈ ವಾಟರ್ ಫಾಲು ಒಂದು ಅದ್ಭುತವಾದ ವಾಟರ್ ಫಾಲ್ ಅಂತಲೇ ಹೇಳ್ಬೋದು. ಬಟ್ ಅದು ನೀವು ಯಾವ ಟೈಮಲ್ಲಿ ಹೋಗ್ತೀರಾ ಅಂತ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಯಾಕಂದರೆ ನೀವೇನಾದರೂ ಮಳೆಗಾಲದಲ್ಲಿ ಹೋದರೆ ಪ್ರಾಪರ್ ಪ್ಯೂರ್ ವಾಟರ್ ಬರ್ತಿರುತ್ತೆ. ಬಟ್ ನೀವೇನಾದರೂ ಬೇಸಿಗೆ ಇಲ್ಲಾಂದರೆ ಬೇರೆ ಟೈಮಲ್ಲಿ ಹೋದರೆ ಪಕ್ಕ ಮೋರಿ ನೀರು ಥರ ಬರ್ತಿರುತ್ತೆ. ಅದರಿಂದ ನೀವು ಮಳೆಗಾಲದಲ್ಲಿ ಹೋಗಿ ಒನ್ಸ್ ವಿಸಿಟ್ ಮಾಡಿ, ತುಂಬಾ ಅದ್ಭುತವಾಗಿರುತ್ತೆ. ಇಲ್ಲಂತೂ ಜನ ಮಾತ್ರ ಜನ ಸಾಗರ ಥರ ಇರ್ತಾರೆ, ತುಂಬ ಜನ ಬರ್ತಿರ್ತಾರೆ.
ನನ್ನ ಲಿಸ್ಟಲ್ಲಿರೋ ಲಾಸ್ಟ್ ವಾಟರ್ ಫಾಲ್ಸ್ ಬಂದು ಚುಂಚಿ ಫಾಲ್ಸ್ ಅಂತ. ಇದು ಬ್ಯಾಂಗ್ಳೂರಿಂದ 90 ಕಿಲೋಮೀಟರ್ಸ್ ಆಗುತ್ತೆ. ನೀವು ಯಾವ ಥರ ಹೋಗ್ಬೇಕಂದ್ರೆ ಕನಕಪುರ ಸೈಡಿಂದ ಹೋಗ್ಬೇಕಾಗುತ್ತೆ. ಬಟ್ ಇದು ಸೀಸನಲ್ ಫಾಲ್ಸ್ ಅನ್ನೋದ್ರಿಂದ ನೀವು ಪ್ರಾಪರ್ ಮಳೆಗಾಲದಲ್ಲಿ ಮಾತ್ರನೇ ವಿಸಿಟ್ ಮಾಡಬೇಕಾಗುತ್ತೆ. ಅದಕ್ಕೆ ಮುಂಚೆ ವಿಸಿಟ್ ಮಾಡಿದ್ರೆ ವಾಟರ್ ಫ್ಲೋ ತುಂಬ ಕಡಿಮೆ ಇರುತ್ತೆ. ಅದರಿಂದ ಆ ಬಿಸಿಲಲ್ಲಿ ನೀವು ಓಡಾಡೋಕ್ಕಾಗಲ್ಲ. ಮತ್ತು ಈ ವಿಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿಬಿಟ್ಟು ಈ ಪ್ಲೇಸಸ್ಗೆಲ್ಲ ಹೋಗಿ ಎಕ್ಸ್ಪ್ಲೋರ್ ಮಾಡಿ. ಈ ವಿಡಿಯೋಲಿರೋ ಎಲ್ಲ ವಾಟರ್ ಫಾಲ್ಸ್ಗೂ ಡೆಡಿಕೇಟೆಡ್ ವಿಡಿಯೋಸ್ ಬಂದು ಸೆಪ್ರೇಟಾಗಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ನೋಡಬೇಕಂದ್ರೆ ಪ್ರೀವಿಯಸ್ ವಿಡಿಯೋಸ್ನ ಹೋಗಿ ಚೆಕ್ಔಟ್ ಮಾಡಿ. ತುಂಬಾ ಅದ್ಭುತವಾಗಿರುತ್ತೆ. ಫುಲ್ ಡೀಟೇಲ್ಸ್ ಅದರಲ್ಲಿ ಕೊಟ್ಟಿರ್ತೀನಿ. ಲೊಕೇಶನ್ ಲಿಂಕು ಸಹ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ನನ್ನ ಪೇಜ್ಗೆ ಸಪೋರ್ಟ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗ್ಬೇಡಿ. ಮತ್ತು ಆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಂಡು ಇಟ್ಕೊಂಡಿರಿ. ಆವಾಗಲೇ ನಾನು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫೈ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು ಸೋ ಮಚ್.